ಶ್ರದ್ಧಾಂಜಲಿ ಗೀತೆ ಇದು. ಅದನ್ನು ಹಾಡಿ ಒಂದು ತತ್ವಪದವನ್ನು ಹಾಡಿ ನನ್ನ ಮಾತು ಮುಗಿಸ್ತೇನೆ. ದೇಶಕ್ಕಾಗಿ ದೇಹ ತ್ಯಾಗ ಮಾಡುವುದು ಸಾವು ಅಲ್ಲ ಸ್ವರ್ಗ. ವೀರ ಧೀರರು ನಡೆದು ತೋರಿದ ಇದುವೇ ರಾಜಮಾರ್ಗ. ಮೆಚ್ಚಿದಾಳು ದುರ್ಗ ಇದುವೇ ರಾಜಮಾರ್ಗ. ಮೆಚ್ಚಿದಾಳು ದುರ್ಗ. ದೇಶಕ್ಕಾಗಿ ದೇಹ ತ್ಯಾಗ ಮಾಡುವುದು ಸಾವು ಅಲ್ಲ ಸ್ವರ್ಗ. ದೇಶಕ್ಕಾಗಿ ದೇಹ ತ್ಯಾಗ ಮಾಡುವುದು ಸಾವು ಅಲ್ಲ ಸ್ವರ್ಗ. ವೀರ ಧೀರರು ನಡೆದು ತೋರಿದ ಇದುವೇ ರಾಜಮಾರ್ಗ. ಮೆಚ್ಚಿದಾಳು ದುರ್ಗ ಇದುವೇ ರಾಜಮಾರ್ಗ. ಮೆಚ್ಚಿದಾಳು ದುರ್ಗ. ಹಸುರ ಹೊಲ ಹಾಳು ಮಾಡಲಾಕ ಬಂದ ಕಾಡ ಹಂದಿ ಬಳಗ. ಹಸುರ ಹೊಲ ಹಾಳು ಮಾಡಲಾಕ ಬಂದ ಕಾಡ ಹಂದಿ ಬಳಗ. ಹೊಡೆದಟ್ಟುದ ರಾತ್ರಿ ಹಗಲಕಾದಿ ಕಾರ್ಗಿಲ್ಲ ನರಕದೊಳಗ. ಹೊಡೆದಟ್ಟುದ ರಾತ್ರಿ ಹಗಲಕಾದಿ ಕಾರ್ಗಿಲ್ಲ ನರಕದೊಳಗ. ನಿಲ್ಲ ದೀಪ ಒಳಗ ಜೀವ ಹೋಗಲಿ ಬಿಡುವುದಿಲ್ಲ ಕಾಶ್ಮೀರ ನಮ್ಮ ಸ್ವರ್ಗ. ಜೀವ ಹೋಗಲಿ ಬಿಡುವುದಿಲ್ಲ ಕಾಶ್ಮೀರ ನಮ್ಮ ಸ್ವರ್ಗ. ವೈರಿ ರುಂಡಗಳ ಚಂಡಿಯಾಡಿ ನಾವು ಚೆಲ್ಲದೇವು ಚರಗ. ಯುದ್ಧ ಒಂದೇ ಮಾರ್ಗ. ದೇಶಕ್ಕಾಗಿ ದೇಹ ತ್ಯಾಗ ಮಾಡುವುದು ಸಾವು ಅಲ್ಲ ಸ್ವರ್ಗ. ವೀರ ಧೀರರು ನಡೆದು ತೋರಿದ ಇದುವೇ ರಾಜಮಾರ್ಗ. ಮೆಚ್ಚಿದಾಳು ದುರ್ಗ ಇದುವೇ ರಾಜಮಾರ್ಗ. ಮೆಚ್ಚಿದಾಳು ದುರ್ಗ. ಭುವಿಯ ಮ್ಯಾಲ ಪಾತಕಿಗಳು ಚೀನ ಪಾಕಿಸ್ತಾನ. ಭುವಿಯ ಮ್ಯಾಲ ಪಾತಕಿಗಳು ಚೀನ ಪಾಕಿಸ್ತಾನ. ಅನ್ನ ಹಾಕಿದರ ಕನ್ನ ಹಾಕುವ ನರಿ ಬಾಳಗಳನ್ನ ಮಾಡಬೇಕು ದಮನ. ಮಾಡಬೇಕು ದಮನ ಆಗೌರಿ ಶಮನ. ದಿಲೀಪ ಶಿವ ಬಸ್ಸು ಬಾಗಲಕೋಟೆ ಹೊಸ ಜೋಡಿ ವತನ. ದಿಲೀಪ ಶಿವ ಬಸ್ಸು ಬಾಗಲಕೋಟೆ ಹೊಸ ಜೋಡಿ ವತನ. ನಿಮಗೆ ಗೊತ್ತಿರಬೇಕು, ಕಾರ್ಗಿಲ್ ಯುದ್ಧದೊಳಗ ನಮ್ಮ ಬಾಗಲಕೋಟೆ ಜಿಲ್ಲೆ ಇಬ್ಬರು ಯೋಧರು ಹುತಾತ್ಮರಾಗಿದ್ದರು. ಒಬ್ಬರು ಜಮಖಂಡಿ ತಾಲೂಕಿನ ದಿಲೀಪ್ ಬೋತ್ರಾಜನ್ ಅವರು, ಇನ್ನೊಬ್ಬರು ಚೊಳಚಗುಡ್ಡದ ಶಿವಬಸಯ್ಯ ಕುಲಕರ್ಣಿ. ಆ ಇಬ್ಬರ ಹೆಸರು ಯಾಕೆ ಹೇಳಿದ್ದೀನಿ ಅಂದ್ರೆ ಅವರು ನಮ್ಮ ಜಿಲ್ಲೆಯವರು ಅನ್ನೋ ಕಾರಣಕ್ಕೆ. ಆದ್ರೆ ನನ್ನ ಶ್ರದ್ಧಾಂಜಲಿ ಎಲ್ಲ ಸೈನಿಕರಿಗೂ ಅನ್ನೋ ಮಾತನ್ನ ಇಲ್ಲಿ ಹೇಳಿ ಈ ಹಾಡನ್ನ ಮುಂದುವರಿಸ್ತೇನೆ. ದಿಲೀಪ ಶಿವ ಬಸ್ಸು ಬಾಗಲಕೋಟೆ ಹೊಸ ಜೋಡಿ ವತನ. ವೀರ ಭಾರತೀಯ ಮುಕುಟ ಏರಿದ ಕೆಂಪು ವಜ್ರರತ್ನ. ಮಾಡಬೇಕು ಜತನ. ವೀರ ಭಾರತೀಯ ಮುಕುಟ ಏರಿದ ಕೆಂಪು ವಜ್ರರತ್ನ. ಮಾಡಬೇಕು ಜತನ. ದೇಶಕ್ಕೆ
ದೇಶಕ್ಕಾಗಿ ದೇಹ ತ್ಯಾಗ ಮಾಡುವುದು ಸಾವು ಅಲ್ಲ ಸ್ವರ್ಗ ದೇಶಕ್ಕಾಗಿ ದೇಹ ತ್ಯಾಗ ಮಾಡುವುದು ಸಾವು ಅಲ್ಲ ಸ್ವರ್ಗ ವೀರ ಧೀರರು ನಡೆದು ತೋರಿದ ಇದುವೇ ರಾಜ್ಯ ಮಾರ್ಗ ಮೆಚ್ಚಿದಾಳು ದುರ್ಗ ಇದುವೇ ರಾಜ್ಯ ಮಾರ್ಗ ಮೆಚ್ಚಿದಾಳು ದುರ್ಗ ಎಂದಿಗಾದರೂ ಸಾವು ತಪ್ಪದು ಎಂದಿಗಾದರೂ ಸಾವು ತಪ್ಪದು ಸತ್ತವರು ಸಾಯಲಿಲ್ಲ ಸತ್ತವರು ಸಾಯಲಿಲ್ಲ ಎಂದಿಗಾದರೂ ಸಾವು ತಪ್ಪದು ಸತ್ತವರು ಸಾಯಲಿಲ್ಲ ಎಂದಿಗಾದರೂ ಸಾವು ತಪ್ಪದು ಸತ್ತವರು ಸಾಯಲಿಲ್ಲ ಕಾದಿ ಕಾದಿ ತಾಯಿ ಮಾನ ಕಾದವರ ಸಾವು ತಟ್ಟಲಿಲ್ಲ ನರಕ ಮುಟ್ಟಲಿಲ್ಲ ಕಾದಿ ಕಾದಿ ಮಾನ ಕಾದವರ ಸಾವು ತಟ್ಟಲಿಲ್ಲ ನರಕ ಮುಟ್ಟಲಿಲ್ಲ ಕೊಣ್ಣೂರ ಚಿರುಮಾಯಿ ಕಂದ ಬಾಪು ಗೌಡ ಹಾಡಿದಂತ ಕವನ ಸಾವಿಲ್ಲದ ಶೂರರಿಗೆ ಸಾವಿರದ ಒಂದು ನಮನ ಸಾವೇ ಇಲ್ಲದ ಶೂರನಿಗೆ ಸಾವಿರದ ಒಂದು ನಮನ ಕೋಟಿ ಕೋಟಿ ನಮನ ದೇಶಕ್ಕಾಗಿ ದೇಹ ತ್ಯಾಗ ಮಾಡುವುದು ಸಾವು ಅಲ್ಲ ಸ್ವರ್ಗ ಧೀರ ಧೀರರು ನಡೆದು ತೋರಿದ ಇದುವೇ ರಾಜಮಾರ್ಗ ಮೆಚ್ಚಿದಾಳು ದುರ್ಗ ಇದುವೇ ರಾಜಮಾರ್ಗ ಮೆಚ್ಚಿದಾಳು ದುರ್ಗ ಮೆಚ್ಚಿದಾಳು ದುರ್ಗ ಮೆಚ್ಚಿದಾಳು ಈಗ ಒಂದು ತತ್ವಪದ ನಾನು ಬರೆದದ್ದು ಈ ದೇಶದಲ್ಲಿ ಅಷ್ಟೇ ಅಲ್ಲ ಇಡೀ ಜಗತ್ತಿನಲ್ಲಿ ಅನ್ಯಾಯ ಅತ್ಯಾಚಾರ ಭ್ರಷ್ಟಾಚಾರ ಇದೆಲ್ಲ ಯಾಕೆ ಹೆಚ್ಚಾಗಿದೆ ಅಂದ್ರೆ ನಾವು ಬಂದವರೆಲ್ಲ ಶಾಶ್ವತವಾಗಿ ಇರ್ತೀವಿ ಅಂತ ತಿಳ್ಕೊಂಡಿರೋದಕ್ಕೆ ಆದ್ರೆ ನಾವು ಬಂದವರು ಒಂದು ದಿವಸ ಹೋಗಬೇಕು ಅನ್ನೋ ಮಿತಿ ಅದಲ್ಲ ಈ ಮಿತಿಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಬಹುಶಃ ನಾವು ಮತ್ತೊಬ್ಬರಿಗೆ ತೊಂದರೆ ಕೊಡೋದನ್ನ ಕಡಿಮೆ ಮಾಡ್ತೀವಿ ಬಿಡೋದಂತೂ ಬಿಡಂಗಿಲ್ಲ ಯಾಕಂದ್ರೆ ಈ ಮನುಷ್ಯನ ಸ್ವಭಾವ ಹಂಗ ಅದಕ್ಕೆ ನನ್ನ ಈ ತತ್ವ ಪದ ಏನ್ ಹೇಳ್ತದೆ ಅಂದ್ರೆ ನೀ ಎಷ್ಟರ ಮೆರಿತಿ ಇನ್ನೇಸು ದಿನ ಇರ್ತಿ ಅಂತ ನೀ ಎಷ್ಟರ ಮೆರಿತಿ ಇನ್ನೇಸು ದಿನ ಇರ್ತಿ ನೀ ಎಷ್ಟರ ಮೆರಿತಿ ಇನ್ನೇಸು ದಿನ ಇರ್ತಿ ಎಷ್ಟರ ಮೆರಿತಿ ಇನ್ನೇಸು ದಿನ ಇರ್ತಿ ಪ್ರೀತಿಯನ್ನು ವರತಿ ಪ್ರೀತಿಯನ್ನು ವರದಿ ಪ್ರೀತಿಯನ್ನು ವರತಿ ಪ್ರೀತಿಯನ್ನು ವರದಿ ಕಾಲಾಡಿಸಿ ಕನಕ ಮಾಡತಿ ನೀ ಎಷ್ಟರ ಮೆರಿತಿ ಎಣ್ಣೆ ಸಗಿನ ಇರತಿ ನೀ ಎಷ್ಟರ ಮೆರಿತಿ ಎಣ್ಣೆ ಸಗಿನ ಇರತಿ
ಬರುವಾಗ ತಂದದ್ದೇನೈತಿ ನೀ ಬರುವಾಗ ತಂದದ್ದೇನೈತಿ ಹೋಗಾಗ ಒಯ್ಯುವುದೇನೈತಿ ನೀ ಹೋಗುವಾಗ ಒಯ್ಯುವುದೇನೈತಿ ಬರುವಾಗ ತಂದದ್ದೇನೈತಿ ನೀ ಹೋಗಾಗ ಒಯ್ಯುವುದೇನೈತಿ ನೀ ಬರುವಾಗ ತಂದದ್ದೇನೈತಿ ನೀ ಹೋಗಾಗ ಒಯ್ಯುವುದೇನೈತಿ ಆಡುತ್ತಾಡುತ್ತ ಮರಕೋತಿ ಆಡುತ್ತಾಡುತ್ತ ಮರಜೋತಿ ಆಡುತ್ತಾಡುತ್ತ ಮರಕೋತಿ ಆಡುತ್ತಾಡುತ್ತ ಮರಕೋತಿ ಮಾಣಿಕ್ಯ ನೀನು ಕಳಕೊಂತಿ ನೀ ಅಷ್ಟಾರ ಬೆರಿತಿ ಸುದಿನಾಗಿರತಿ ನೀ ಅಷ್ಟಾರ ಬೆರಿತಿ ಇಲ್ಲೇ ಸುದಿನಾಗಿರತಿ ಕಂಡದ್ರ ಮ್ಯಾಲ ಕಣ್ಣಿಡತಿ ಕಂಡಿದ್ದರ ಕಣ್ಣಿಡತಿ ಇದ್ದದ್ದು ಬಳಕೊಂಡು ಬಾರಂತೆ ಬಳಕೊಂಡ ಬಾರತಿ ಕಂಡದ್ರ ಮ್ಯಾಲ ಕಣ್ಣಿಡ್ತೀನಿ ಇದ್ದದ್ದು ಬಳಕೊಂಡು ಬಾರಂತೆ ಕಂಡದರ ಕಣ್ಣಿಡತಿ ಬಳಕೊಂಡ ಬಾರತಿ ಬಿಡಬ್ಯಾಡ ಒಂದು ಕೈಯಂತೆ ಬಿಡಾಡ ತಗುವಂದು ಕೈಯಂತಿ ಬಿಡಬ್ಯಾಡ ಒಂದು ಕೈಯಂತೆ ಬಿಡಾಡ ತಗುವಂದು ಕೈಯಂತಿ ಎಲ್ಲ ಒಯ್ದು ಎಲ್ಲಿಡತಿ ನೀ ಅಷ್ಟಾರ ಬೆರಿತಿ ಸುದಿನಾಗಿರತಿ ನೀ ಅಷ್ಟಾರ ಬೆರಿತಿ ಇಲ್ಲೇ ಸುದಿನಾಗಿರತಿ ದೇವರು ದೈವ ಇಲ್ಲಂತೆ ದೇವರು ದೈವ ಇಲ್ಲಂತೆ ನಾನೇ ದೇವರು ಅನ್ಕೊಂತೆ ನಾನೇ ದೇವರ ಅನ್ಕೊಂಡೆ ದೇವರು ದೈವ ಇಲ್ಲಂತೆ ನಾನೇ ದೇವರು ಅನ್ಕೊಂತೆ ದೇವರು ದೈವ ಇಲ್ಲಂತೆ ನಾನೇ ದೇವರ ಅನ್ಕೊಂಡೆ ಸುಳ್ಳಿಗೆ ಪೂರ ಮನಸೋದೆ ಸುಳ್ಳಿಗೆ ಪೂರ ಮನಸೋದೆ ಸುಳ್ಳಿಗೆ ಪೂರ ಮನಸೋದೆ ಸುಳ್ಳಿಗೆ ಪೂರ ಮನಸೋದೆ ಹರಿಹರ ಬ್ರಹ್ಮರ ಕಳಕೊಂತೆ ನೀ ಅಷ್ಟಾರ ಬೆರಿತಿ ಒಳ್ಳೆ ಸುದಿನಾಗಿರತಿ ನೀ ಅಷ್ಟಾರ ಬೆರಿತಿ ಒಳ್ಳೆ ಸುದಿನಾಗಿರತಿ ನಂಬು ನಂಬಲೆ ನೀ ಕೋತಿ ನಮ್ಮಲೆ ನೀ ಕೋತಿ ಈ ಕೋತಿ ಅಂತ ಯಾಕಂದೆ ಅಂದ್ರೆ ಮಂಗನಿಂದನೇ ಮಾನವರಾದವ್ರು ನಾವು ಇಷ್ಟೆಲ್ಲ ಬೆಳೆದ್ರು ಆ ಮಂಗ್ಯಾನ ಕೊಯ್ಲಿ ಒಳಗೆ ಉಳಿದೆ ಅದೇ ನಂಬು ನಂಬಲೆ ನೀ ಕೋತಿ ನಮ್ಮಲೆ ನೀ ಕೋತಿ ನಂಬಿಗೆಯೊಳಗ ನಿಧಿ ಐತಿ ನಂಬಿಗೆ ಒಳಗ ನಿಧಿ ಐತಿ ನಂಬು ನಂಬಲೆ ನೀ ಕೋತಿ ನಂಬಿಗೆಯೊಳಗ ನಿಧಿ ಐತಿ ನಮ್ಮಲೆ ನೀ ಕೋತಿ ನಂಬಿಗೆ ಒಳಗ ನಿಧಿ ಐತಿ ಕೊಣ್ಣೂರ ತಿರುಮಾಯಿ ಕಂದ ಬಾಬು ಕೊನ್ನೂರ ಚಿರುಮಾಯಿ ಕಣ್ಣ ಬಾಬು ಕೊಣ್ಣೂರ ತಿರುಮಾಯಿ ಕಂದ ಬಾಬು ಕೊನ್ನೂರ ಚಿರುಮಾಯಿ ಕಣ್ಣ ಬಾಬು ಕರೆದರ ಯಾಕ ವಲ್ಲಂತಿ ನೀ ಅಷ್ಟ
ಈ ಲಾವಣಿ ಮತ್ತು ತತ್ವಪದಗಳ ಪರಂಪರೆ ನಮ್ಮಿಂದನೇ ಮುಕ್ತಾಯ ಆಗಬಾರ್ದು. ಮುಂದಿನವ್ರಿಗೂ ಇದು ಮುಟ್ಟಬೇಕು ಅನ್ನೋ ಕಾರಣಕ್ಕಾಗಿ ಈ ತಂಡ ಕಟ್ಕೊಂಡು ನಾನು ಹೆಣಗ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವು ಇದರ ಸಂಸ್ಕಾರವನ್ನು ಕೊಡಬೇಕು, ನಮ್ಮ ಜನಪದ ಕಲೆಗಳನ್ನು ಉಳಿಸ್ಕೋಬೇಕು ಅಂತೇಳಿ ನಿಮ್ಮಲ್ಲೆಲ್ಲ ನಾನು ವಿನಂತಿ ಮಾಡ್ಕೋತೇನೆ. ನಾನು ಹೇಳಿದೆ 1975ರಲ್ಲಿ ಬನಹಟ್ಟಿಗೆ ಬಂದೆ. ಆ ಕಡೆ 25 ವರ್ಷ, ಈ ಕಡೆ 25 ವರ್ಷ, ಅಂದರೆ 50 ವರ್ಷ ಆಯಿತು ನಾನು ಇಲ್ಲಿ ಬಂದು. ಇವತ್ತು ನಾನು ಕರ್ನಾಟಕದಲ್ಲಿ ಎಲ್ಲೇ ಹೋದ್ರೂ ಕೂಡ BR ಪೊಲೀಸ್ ಪಾಟೀಲ್ ಅಂದರೆ ಬನಹಟ್ಟಿ BR ಪೊಲೀಸ್ ಪಾಟೀಲ್ರೇನು ಅಂತ ಕೇಳ್ತಾರೆ. ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ತಮ್ಮಣ್ಣಪ್ಪ ಚಿಕ್ಕೋಡಿಯವರು, ಫಗು ಹಳಕಟ್ಟಿ ಅಂಥವರು ತ್ಯಾಗ ಮಾಡಿ ಒಂದು ಸಂಸ್ಥೆಯನ್ನು ಕಟ್ಟಿದಾರಲ್ಲ, ಆ ಸಂಸ್ಥೆಯಲ್ಲಿ ಸೇವೆ ಮಾಡಿದ್ದೀನಿ ಅನ್ನುವಂಥ ತೃಪ್ತಿ ನನಗದೆ. ಆದರೆ ನಾನು ಹುಟ್ಟಿ ಬೆಳೆದ ಊರನ್ನು ಕೂಡ ನಾನು ಮರೀಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನನ್ನ ಲಾವಣಿ ಅಂಕಿತ ಕೊಣ್ಣೂರು ಚಿನ್ಮಾಯಿ ಕಂದ ಬಾಪುಗೌಡ ಅಂತ ಹೇಳಿದೆ. ನಾನು ನನ್ನ ಊರು ತಾಳಿಕೋಟೆ ತಾಲೂಕಿನ ಕೊಣ್ಣೂರು. ಬಾಪು ನನಗೆ ನಮ್ಮಪ್ಪ ಇಟ್ಟ ಹೆಸರು. ಯಾಕೆ ನಾ ಈ ಅಂಕಿತ ಇಟ್ಕೊಂಡೆ ಅಂದರೆ, ನಮ್ಮ ತಾಯಿಗೆ ಹುಟ್ಟಿದ್ದು ಮೊದಲು 5 ಮಂದಿ ಹೆಣ್ಮಕ್ಳು. 6ನೇ ಹೆರಿಗೆಗೆ ತನ್ನ ತವ್ರ ಮನೆಗೆ ನನ್ನ ತಾಯಿ ಹೊರಟು ಸವಾರಿ ಗಾಡಿ ಹತ್ತಿ ಕುಂತಾಗ ನಮ್ಮಪ್ಪನ ತಾಯಿ ನಮ್ಮಮ್ಮ ಆ ಸವಾರಿ ಗಾಡಿ ಹತ್ತಿರ ಬಂದು ನಮ್ಮವ್ವನ ರಟ್ಟಿ ಹಿಡಿದು, ಕೇಳಿಲ್ಲ ಲಕ್ಷ್ಮೀಬಾಯಿ, ಈ ಸಲನು ನೀ ಏನಾರ ಹೆಣ್ಣು ಹಡ್ಕೊಂಡು ಬಂದ್ರೆ ನಿನ್ನ ಮೇಲೆ ಒಬ್ಬಕ್ಕೆ ಸೌತಿನ ತರ್ತೀನಿ ಹುಷಾರ್ ಅಂದ್ಲಂತೆ. ಆ ಸೌತಿ ಅನ್ನೋ ಶಬ್ದ ಕಿವಿಗೆ ಬಿದ್ದ ಕೂಡ್ಲೇನೆ ಗಾಡಿ ಹತ್ತಿ ಕುಂತ ನಮ್ಮವ್ವ ಕೆಳಗಿಳಿದು ಮನೆ ಒಳಗೆ ಹೋಗಿ ಒಂದು ಬಟ್ಟಲದೊಳಗೆ ಎಣ್ಣೆ ಬತ್ತಿ ತಗೊಂಡು, ನಮ್ಮೂರಾಗ ಒಂದು ಚಿನ್ಮಾಯಿ ಗುಡಿ ಅಂತದ, ಹನುಮಂತೇವ್ರ ಗುಡಿಗೆ ಚಿನ್ಮಾಯಿ ಗುಡಿ ಅಂತಾರ. ಆ ಚಿನ್ಮಾಯಿ ಗುಡಿ ಒಳಗೆ ಹೋಗಿ ದೀಪ ಹಚ್ಚಿ, ಯಪ್ಪ ಚಿನ್ಮಾಯಿ, ಈ ಸಲನು ನೀ ನನಗೇನಾರ ಹೆಣ್ಣು ಕೊಟ್ರೆ ನಾ ಅಲ್ಲ, ನನ್ನ ಹೆಣ ನಿನ್ನ ಪಾದದ ಮೇಲೆ ಇರ್ತದೆ,